ಗೆಳೆಯರೇ, ಈ ಅಡಿಕೆ ತೋಟ ನೋಡಿದರೆ ನನಗೆ ಬಹಳ ಹೊಟ್ಟೆ ಉರಿತೈತೆ ಸ್ನೇಹಿತರೆ. ಏಕೆಂದರೆ ಲಕ್ಷ ಲಕ್ಷ ಖರ್ಚು ಮಾಡಿ ತೋಟ ಮಾಡಿದ್ರು ಸ್ನೇಹಿತರೆ. ಈಗ ಈ ವರ್ಷ ನೋಡ್ರಿ ನೀರಿಲ್ದಲೇ ಒಣಗಿ ಹೋಗಿತ್ತು ಸ್ನೇಹಿತರೆ. 3/4% ತೋಟ ಒಣಗೋಯ್ತು ಗೆಳೆಯರಿ. ನೋಡ್ರಿ ಏನು ಮಾಡ್ಬೇಕು ಸ್ನೇಹಿತರೆ. ರೈತರುಗಳು ಇಷ್ಟಕ್ಕಂತ ಕಷ್ಟಪಟ್ಟು ಹಗಲು ರಾತ್ರಿ ಬರೋ ನೀರಲ್ಲಿ ಬರೋ ಅಲ್ಪ ಸ್ವಲ್ಪ ಆದಾಯದಲ್ಲಿ ಎಲ್ಲ ಬಂಡವಾಳ ಇದಕ್ಕೆ ಸುರಿದಿದ್ದಾರೆ ಸ್ನೇಹಿತರೆ. ತೋಟ ಮಾಡಬೇಕು, ಫಸಲು ಕೊಯ್ಬೇಕು, ನಾವೊಂಚೂರು ಚೆನ್ನಾಗಬೇಕು ಎಲ್ಲರಿಗಿಂತ ಅಂದ್ಕೊಂಡು ಕಷ್ಟಪಟ್ಟು ತೋಟ ಮಾಡಿರ್ತಾರೆ ಸ್ನೇಹಿತರೆ. ನೀರಿಲ್ದಲೇ ಯಾವ ರೀತಿ ಒಣಗೋಗಿತ್ತು. ಇನ್ನೊಂದು 2 ವರ್ಷ ಟೈಮ್ ಪಾಸ್ ಮಾಡಿ, ಇನ್ನೊಂದು 2 ವರ್ಷ ಮೇಂಟೈನ್ ಮಾಡಿದರೆ ಫಸಲು ಬರೋಂಥ ತೋಟ ಸ್ನೇಹಿತರೆ. ಇನ್ನೊಂದು 2 ವರ್ಷ ಕಳೆದಿದ್ರೆ ಇದರಲ್ಲಿ ಫಸಲು ಕೊಯ್ಬೋದಾಯಿತು. ಅಂಥ ತೋಟ ಈ ವರ್ಷ ನೀರಿಲ್ದಲೇ ಬರ್ದೊಂಡು ಒಣಗೋಯ್ತು ಸ್ನೇಹಿತರೆ. 3/4% ಒಣಗೋಯ್ತು, ಇನ್ನು 1/4% ಐತೆ ಸ್ನೇಹಿತರೆ. ಮೊನ್ನೆ ಮಳೆ ಬಂದಿತ್ತೆ, ಬಟ್ ಗಿಡ ಉಳ್ಕಂತವೆ ಅನ್ನೋದು ಬಿಟ್ಟುಬಿಟ್ರೆ ಯಾವುದೇ ಕಾರಣಕ್ಕೂ ಇದರ ಫಸಲು ಕೊಯ್ಯೋಕ್ಕಾಗಲ್ಲ. ಯಾಕೆ ಹೇಳಿದ್ರಿ, ತೊಂಡು ಬಸ್ದಂಗೆ ಆಗಿತ್ತು ಆಲ್ರೆಡಿ. ಸುಳೆಗರೆವು 2 3 ಇದ್ದಾವೆ, ಆದರೂ ಪ್ರಯೋಜನ ಆಗಲ್ಲ ಸ್ನೇಹಿತರೆ. ನೋಡಿರಿ, ಸುಮ್ಮನೆ ನಂದು ಒಂದು ತೋಟ ಐತೆ, ನಂದು ಒಂದು ಜಮೀನು ಐತೆ, ನಾನು ಅಡಿಕೆ ತೋಟ ಬೆಳೆದೆ ಅಂತೀವಿ ಹೊರ್ತು ಇದ್ರಾಗ ಏನೂ ಆದಾಯ ಇಲ್ಲ ಸ್ನೇಹಿತರೆ. ಬರೋ ಆದಾಯನೆಲ್ಲ ಬರೀ ತೋಟ ಮಾಡೋಕ್ಕೆ ಡ್ರಿಪ್ ಅಂತೆ, ಇರಿಗೇಷನ್ ಅಂತೆ, ಮೋಟ್ರ್ ಅಂತೆ, ಸ್ಟಾಸ್ಟ್ರ್ ಅಂತೆ, ನೀರು ಕಡಿಮೆ ಆಯ್ತು ಅಂದರೆ ಮತ್ತೊಂದು 500 ಅಡಿಗೆ ಬೋರ್ ಕೊರ್ಸು, ಇದಕ್ಕೆ ಖರ್ಚು ಮಾಡಿರ್ತೀವಿ ಹೊರ್ತು ಇದರಲ್ಲಿ ಆದಾಯ ಮಾತ್ರ ತೆಗಿಯೋದೇ ಇಲ್ಲ ಸ್ನೇಹಿತರೆ. ಸಾಲ ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಸುರಿದಿದ್ದಾನೆ. ಇವತ್ತು ಅದು ಬಂಡವಾಳ ಎಲ್ಲ ನೀರಲ್ಲಿ ಕೊಚ್ಕೊಂಡು ಹೋಗಿತ್ತೆ ಸ್ನೇಹಿತರೆ. ಇವತ್ತು ಅದೇ ಬ್ಯಾಂಕಲ್ಲಿ ಇದು ಖರ್ಚು ಮಾಡಿರೋ ದುಡ್ಡು ಬ್ಯಾಂಕಲ್ಲಿ ಇಟ್ಟಿದ್ರು ಆರಾಮ ತಿಂಗಳ ಬಡ್ಡಿ ಬರೋದು ಸ್ನೇಹಿತರೆ. ಆರಾಮ ಜೀವನ ಮಾಡ್ಬೋದಾಯಿತು. ಇದು ಯಾವನಿಗೆ ಬೇಕು ಸ್ನೇಹಿತರೆ ಇಷ್ಟಕ್ಕೊಂದೆಲ್ಲ ಖರ್ಚು ಮಾಡಿ ಹಿಂಗೆ ತೋಟ ಒಣಗಿಸ್ಬೇಕು ಅಂದರೆ. ರೈತರುಗಳು ಯಾಕೆ ಹೇಳ್ರಿ ಬೇಗ ಅಭಿವೃದ್ಧಿ ಆಗಲ್ಲ ಅನ್ನೋದಕ್ಕೆ ಇದೊಂದು ಕಾರಣ ಇರುತ್ತೆ ಸ್ನೇಹಿತರೆ. ನೋಡಿರಿ, ಎಂಥ ಫಸಲಿ ಬಂದಿರೋ ತೋಟ ಒಣಗೋಯ್ತಂದರೆ ಹೊಟ್ಟೆ ಉರಿತೈತೆ ಸ್ನೇಹಿತರೆ. ಈ ವರ್ಷ ಕೆಲವು ಕಡೆಗಂತೂ ಬೋರಲ್ಲೇ ನೀರಿಲ್ಲ ಸ್ನೇಹಿತರೆ. ನೀರಿಲ್ದಲೇ ಈ ರೀತಿ ಸುಮಾರು ತೋಟಗಳು ಒಣಗ್ತಾ ಇದ್ದಾವೆ ಸ್ನೇಹಿತರೆ. ಆಲ್ರೆಡಿ ಒಣಗಿ ಹೋಗಿದ್ದಾವೆ. ಇವಾಗ ಮಳೆ ಬಂದರೂ ಏನು ಪ್ರಯೋಜನ ಆಗಲ್ಲ. ಉಳಿದ್ರೂ ಒಂದು ಸ್ವಲ್ಪ ಉಳಿತೈತೆ ಅನ್ನೋದು ಬಿಟ್ಬಿಟ್ರೆ ಅವೇನು ಗಿಡ ಸುಖವಾಗಲ್ಲ. ಆಮೇಲೆ ನಾವು ಫಸಲು ಕೊಯ್ಯಲ್ಲ. ಏನೋ ಮರಗಳಿದ್ದಾವೆ, ಬೆಳೀತವೆ ಅನ್ನೋದೊಂದು ಸ್ಟೇಜಾಗಿ ಇರ್ತವೆ ಸ್ನೇಹಿತರೆ ಅಷ್ಟೇ.